ರಾಜ್ಕುಮಾರ್ ಅವ್ರ ಬಗ್ಗೆ. ಯಾಕಂದ್ರೆ ರಾಜ್ಕುಮಾರ್ ಅಂದ್ರೆ ಕನ್ನಡ ಅಲ್ವಾ, ಕನ್ನಡ ಅಂದ್ರೆ ರಾಜ್ಕುಮಾರ್. ಸ್ಟಾರ್ಟ್ ಮಾಡೋದಂತೆ ಡಿಜೆ. ಅಯ್ಯೋ, ದಿಸ್ ಇಸ್ ಫಾರ್ ಸ್ಯಾಂಬಿ ಯೋ ಹೋಮ್ ಬಾಯ್. 1929 ಕನ್ನಡ ಮಣ್ಣಲ್ಲಿ ಜನಿಸಿದಂದು ಮುತ್ತು. ಆ ಮುತ್ತಿನ ಕತೆ ತುತ್ತಲು ಸವಿಯೋಣ ಇವತ್ತು. ರಾಕ್ ರಾಜಕುಮಾರ, ರಸಿಕ ರಾಜರ ಧೀರ, ಕನ್ನಡ ಪರ ಹೋರಾಟಗಾರ, ಸಾಲು ಸಿಂಹ ಸರದಾರ, ವರನಟ ಹಾಡುಗಾರ, ಕಂಠ ಸಿರಿಸು ಮುದೂರ, ಕಲ್ಲ ಕಸ್ಬುದಾರ, ನಮ್ಮೆಲ್ಲರ ಸಾಹುಕಾರ, ನಂಜನಗೂಡುತ್ತವರ ಇವರು ಕನ್ನಡ ಮಣ್ಣಿನ ಕೋರ. ಅಭಿಮಾನಿಗಳು ಕಂಡು ದೇವರ, ಅವರ ಆಶೀರ್ವಾದವಿದೆ ಸರ. ವನವಸ ಮಾಡಿದ ಪಾಮರ, ಯೋಗ ನುರಿತ ಮಯೂರ, ಕನ್ನಡಕ್ಕೆ ಮಾಡಿ ಸಮರ. ಬಂದ ಬಿರುದುಗಳು ಸಾವಿರಿಗೆ, ಮಿಂಚಿನಂತೆ ಮಿನುಗಿ, ಕುಡುಗಿನಂತೆ ಗುಡುಗಿ, ಸಿಡಿಲಿನಂತೆ ಸಿಡಿದು, ಮೇಘಗಳಂತೆ ಮಿಡಿದು, ಕಡಲಿನಂತೆ ಉಕ್ಕಿ, ಚಾಣಕ್ಯನಂತೆ ಯುಕ್ತಿ, ಬಲ ಭೀಮನಂತೆ ಶಕ್ತಿ, ನಟನೆ ಮೇಲಿನ ಭಕ್ತಿಗೆ ಕಲೆಗಾರ, ಛಲಗಾರ, ಸುಕುಮಾರ, ಸರದಾರ, ರಣಧೀರ, ರಣವೀರ, ಮಾತುಗಾರ, ಹಾಡುಗಾರ, ಅಮರ ಸ್ವರದ ಮಧುರ ಭ್ರಮರ, ಜನಗಳ ಮನಗಳ ಕಣಕಣದಲ್ಲೂ ಒಲಿಸಿದಲ್ಲಿ ತಳಿಸಿ ಕಲಿಸಿ ಬೆಳೆಸಿ ಬೆಳೆಸಿ ಕಲಿಸಿ ಹರಿಸಿ ಬೇಡರ ಕಣ್ಣಪ್ಪ, ಬಂಗಾರ ಮನುಷ್ಯ, ಗಂಧದ ಗುಡಿ, ಶಬ್ದವೇದಿ, ಸನಾದಿ ಅಪ್ಪಣ್ಣ, ಬೀದಿ ಬಸವಣ್ಣ, ಮೇಯರ್ ಮುತ್ತಣ್ಣ, ಮತ್ತೆ ಹುಟ್ಟಿಬ ರಾಜಣ್ಣ. ಕನ್ನಡದ ಬಗ್ಗೆ ಇದು ಕರ್ನಾಟಕದ ಬಗ್ಗೆ, ಕನ್ನಡ ಬಗ್ಗೆ. ಸಿರಿಗನ್ನಡ ಗೆಲ್ಗೆ, ಸಿರಿಗನ್ನಡ ಬಾಳ್ಗೆ, ಅನುದಿನ ಕನ್ನಡವು ಆರಾಧಿಸುವುದು ನನ್ನ ನಾಲ್ಗೆ. ಕನ್ನಡ ಸುಗಮ ಸುಲಲಿತ ಸಿಹಿಯಾದ ಹೋಳಿಗೆ, ಕಲಿಯಲು ಸೇರುವೆ ಮೊದಲ ಸಾಲ್ಗೆ. ಕರ್ನಾಟಕದಲ್ಲಿ ಕನ್ನಡಿಗರ ಸಾರ್ವಭೌಮ, ಕನ್ನಡದೊಂದಿಗೆ ಮಾಡುವೆ ನಾ ಬಾಳ್ವೆ. ಕನ್ನಡಿಗರ ಪೌರುಷ, ಕನ್ನಡಿಗರ ಸಾಹಸ, ಕನ್ನಡಿಗರ ಸ್ವಾಭಿಮಾನ ಆಚಂದರಕವಾಗಿ ಉಳಿ ನಿಲ್ಲುವಂಥದ್ದೇ ಹೊರತು ನಿನ್ನಂತ ಕೋಟಿ ಪಲ್ಲವರ ದಾಳಿಯಿಂದ ಅಳಿಯೋದು ಎಂಬ ಸತ್ಯವನ್ನು ಪ್ರತ್ಯಕ್ಷ ಪ್ರಮಾಣ ಮಾಡಿ ತೋರಿಸುತ್ತೇನೆ. ಇದೇ ನನ್ನ ಗುರಿ, ಇದೇ ನನ್ನ ಮಂತ್ರ, ಇದೇ ನನ್ನ ಪ್ರತಿಜ್ಞೆ.